ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಯಿತು ವೀಡಿಯೋ ಮಾಡಿ. ನೋಡಿ, ಇದು ಈಗ ಮೊನ್ನೆ ಹಾಡು ತಗೊಂಡಿದ್ದು ತೆನೆ ಹಾಡು. ಈಗ ಮೊನ್ನೆ ಅಂದರೆ ಮಂಗಳವಾರ ವೀಡಿಯೋ ಮಾಡೋಕ್ಕಾಗಲಿಲ್ಲ ಆವಾಗ, ಅದಕ್ಕೆ ಈಗ ಮಾಡ್ತಾಯಿದ್ದೀನಿ. ಈಗ ಒಂದು 2 ದಿನ ಆಯಿತು, ಇನ್ನೂ ನಮ್ಮ ಜಾಗಕ್ಕೆ ಸೆಟ್ ಆಗಿಲ್ಲ. ನನ್ನ ಹತ್ರ ಇಲ್ಲಿವರೆಗೂ ಇದ್ದಿದ್ರಲ್ಲಿ ಇದು ದೊಡ್ಡ ಹಾಡು ತೆನೆ ಇದೆ. ನೋಡೋಣ ನಮ್ಮ ಅದೃಷ್ಟ ಇದ್ದು ಎಷ್ಟು ಮರಿ ಹಾಕತ್ತೆ, ಯಾವ ಥರ ಮರಿ ಹಾಕತ್ತೆ ನೋಡೋಣ. ಅದಕ್ಕೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಮಾಡಿದೆ. ಲಾಸ್ಟು ಒಂದೆರಡು ತಿಂಗಳಿಂದ 2 ವಾತ ಹೊರಗಡೆ ಹೋಯಿತು. ಮತ್ತು 3 ಮರಿ ಆಲ್ರೆಡಿ ವೀಡಿಯೋ ಮಾಡಿ ತೋರಿಸ್ದಂಗೆ 3 ಮರಿ ಹಾಕಿದೆ. 2 ಗಂಡು ಅಂದರೆ ಮೇಕೆ, 1 ಆಡು ಚಿಕ್ಕದು, ಅವು 3 ಹಾಕಿತ್ತು. ಆವಾಗ ವೀಡಿಯೋ ಮಾಡಿದ್ದೆ, ಅಂದರೆ ನ್ಯೂ ಮೆಂಬರ್ಸ್ ಕಮ್ ಟು ಮೈ ಫಾರ್ಮ್ ಅಂತ. ಈಗ 2 ಎಕ್ಸಿಟ್ ಆಗಿತ್ತು ನಮ್ಮ ಮೆಂಬರ್ಸು ನಮ್ಮ ಫಾರ್ಮಿಂದ, ಮತ್ತು 3 ಎಂಟ್ರಿ ಆಗಿದೆ ಮರಿ. ಮತ್ತು ಇದೊಂದು ಹೊಸ್ದಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ತಂದಿರೋದು. ಇನ್ನು ಮಿಕ್ಕದ್ದೆಲ್ಲ ಒಂದು ಇನ್ವೆಸ್ಟ್ಮೆಂಟಲ್ಲೇ ಇಷ್ಟೆಲ್ಲ ಮರಿ ಆಗಿರೋದು. ಅದರಲ್ಲಿ 2 ಫಸ್ಟ್ ಟೈಮು ಮಾರದ್ದು, ಅದೇ ಫಸ್ಟ್ ಟೈಮ್ ಮಾರದ್ದು 2 ವಾತನ. ಈಗ ಮುಂದಕ್ಕೆ ನೆಕ್ಸ್ಟ್ ವರ್ಷ ಮಾರ್ಕೊಂಡು ಹೋಗಬೇಕು. ಏನು ಮರಿಗಳು ಬರುತ್ತೆ ಅದು. ನೋಡಿ, ಇದು ವಾತ ಕಪ್ಪುದು ಮರಿ ಹಾಕಿದ್ದು. ಇದು ತೆನೆ ಇದೆ ಕೆಂಚದು. ಅದ್ರ ಪಕ್ಕದ ಕಪ್ಪುದು ತೆನೆ ಇದೆ. ಯಾವಾಗ ಮರಿ ಹಾಕತ್ತೋ ಗೊತ್ತಿಲ್ಲ. ಮತ್ತು ಇದು ತೆನೆ ಇದೆ. ಒಟ್ಟು 3 ತೆನೆ ಹೆಣ್ಣು ಆಡಿದೆ. ಅದರಲ್ಲಿ ನೋಡಿ, ಅಲ್ಲೇ ಗೊತ್ತಾಗ್ತಾ ಇದೆಯಲ್ವ ಹೈಟ್ ಎಷ್ಟಿದೆ ಅಂತ. ಎಲ್ಲ ನನ್ನ ಹತ್ರ ಇರೋ ಹಾಡಿಗಿಂತ ಅದೇ ಹೈಟ್ ಇರೋದು. ಥ್ಯಾಂಕ್ ಯು ಫ್ರೆಂಡ್ಸ್. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.